ಶವರಿಗೆ ನಾಚಿಕೆ ಇಲ್ಲ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ ಏನ್ ಮಾಡು ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ ಅವನ ವಾಂಕಳ ಕಮಲದ ಒಳಗ ಒಲಿಯಾದ ಬ್ರಹ್ಮದೇವರ ಅವನ ವಾಂಕಳ ಕಮಲದ ಒಳಗ ಒಲಿಯಾದ ಬ್ರಹ್ಮದೇವರ ಶಿವನ ಹುಕಮದಿಂದ ಬ್ರಹ್ಮದೇವ ಏನು ಮಾಡ್ಯಾನ ಏನು ಮಾಡಿರ್ತಮ್ಮ ಶಿವನ ಹುಕಮದಿಂದ ಬ್ರಹ್ಮದೇವರ ಹೌದು ಈ ಸೃಷ್ಟಿ ಎಲ್ಲ ಮಾಡಿದಾನು ಯಾರ ಸೃಷ್ಟಿ ಎಲ್ಲ ಮಾಡಿದಾನು ಯಾರ ದಕ್ಷ ಗೂಡದಿಂದ ಋಷಿಗಳು ದಕ್ಷ ಗೂಡದಿಂದ ನಾರದ ಋಷಿಗಳು ಒಳಗಾಗಿ ರಸ ಹೊಟ್ಟೆ ಕೇಳ ಸಖಿಗಳಿಂದ ಬಾರ ಮೂಲ ಹಸ್ತ ಕಿವಿದಿಂದ ಬಾರ ಅಣ್ಣಿ ಗಂಡ ಹಿಂಗ ಬೆಲ್ಲ ಪತಿ ಮಾಡ್ತಾರ ಏನಂತ ಹೇಳ್ತಾರು ಏನ್ ಹೇಳ್ತಾರತ್ತಮ್ಮ ಗಂಡಿಗೆ ಗಂಡ ಹಿಂಗ ಪಿಂಡ ಉತ್ಪತ್ತಿ 5 ತತ್ವ 3 ಅಂತಾರ ಅಂತ ಹೇಳಾಕತ್ಯಾರ ಹೌದು ಯಾಕಂದ್ರೆ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ ವಿಷ್ಣು ಆದ ಭುಜದಲ್ಲಿ ಪಾರ ಶಿವನ ಹುಕಮದಿಂದ ಬ್ರಹ್ಮದೇವರ ಏನು ಮಾಡ್ಯಾನ ಏನ್ ಮಾಡ್ಯಾರು ಈ ಸೃಷ್ಟಿ ಎಲ್ಲ ಮಾಡಿದನು ತಯ್ಯಾರ ಹಾ ಯಾಕಂದ್ರೆ ನಿಮ್ಮ ಒಂದೇನೋ ಕೂನಿಲ್ಲ ವಿದ್ಯಾಶ್ರೀ ಇಲ್ಲ. ನಿಮ್ಮ ಒಂದು ಸೀರೆ ಒಂದಿಲ್ಲ ಇಲ್ಲ. ನಿಮ್ಮ ಒಂದು ಜಂಪರ್ ಒಂದಿಲ್ಲ ಇಲ್ಲ. ನಿನ್ನ ಪಾರ್ವತಿದೇನು ಕೂನಿಲ್ಲ ನಿಮ್ಮ ಅವ್ವ ಅಂತ ಹೋದಾಗ ಹುಟ್ಟಿದ್ದಿಲ್ಲ ಇಲ್ಲ. ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರನ ಸಾಕ್ಷಾತ್ ಪರಮಾತ್ಮ 5 ಮಂದಿನ ಸೃಷ್ಟಿ ಮಾಡ್ಯಾನ ಹೌದು ಆ ಸೃಷ್ಟಿದಿಂದ 5 ಮಂದಿದಿಂದ ಏನಾಗೈತಿ ಅವಾಗ ಆ ಸೃಷ್ಟಿ ಕಲ್ತ ಬ್ರಹ್ಮಗೆ ಲಯ ಮಾಡಿ ಕೊಟ್ಟಾಗ ಅವಾಗ ಪರಮಾತ್ಮ ಅನ್ನೋದ ದೃಷ್ಟಿದಿಂದ ಏನು ಮಾಡ್ಯಾನೋ ಏನ್ ಮಾಡ್ಯಾರು ಈ ಸೃಷ್ಟಿ ಅನ್ನುವಂಥದ್ದು ಬ್ರಹ್ಮದೇವರು ಹುಟ್ಟಿಸ್ಯಾನ ಹೌದು ಹಂಗ ನಮ್ಮ ಅಪ್ಪನಿಂದ ಎಲ್ಲ ತಯಾರಾಗೈತಿ ನಿಮ್ಮ ಅವ್ವನಿಂದ ಏನೂ ತಯಾರಾಗಿಲ್ಲ ಅಂತೇಳಿ ನಂದು ಲೇಖಿ ಐತಿ ಹಂಗ ನಿನ್ನ ತೆಕ್ಕೊಂಡ್ ಏನದ ಇತ್ತಂದ್ರ ಇದ್ರ ಮ್ಯಾಲ ಕರೆ ಕರೆ ನಿಮ್ಮ ಅವ್ವನ ನೀ ಬೆಳಸಕ್ಕೆ ಇದ್ದಂದ್ರ ನೀರು ನಿರಾಕಾರ ಕಡೆ ನಿನ್ನ ತಾಯಿ ಹಂಗದ ಹೌದು ಆಕೆಗೆ ತಾಯಿ ಯಾರ್ದಾರ ತಂದೆ ಯಾರ್ದಾರ ಬಂದ್ ಯಾರ್ದಾರ ಬಳಗ ಯಾರ್ದಾರ ಗಂಡ ಯಾರ್ದಾರ ಮಕ್ಕಳು ಯಾರ್ದಾರ ವಿದ್ಯೆ ಈಗೇನು ನಾವು ಹೇಳತ್ತ ಇದ್ರ ಮ್ಯಾಲ ನಮ್ಮ ಅಪ್ಪ ಅಂತ ಕೇಳಿದೆ ನೀರು ನಿರಾಕಾರ ಕಡೆ ನಿನ್ನ ಭಗವಂತ ಹೆಂಗಿದ್ದ ಕೇಳಿದೆ ನನ್ನ ಭಗವಂತ ಹಿಂಗ ಇದ್ದ ಆಕಾರ ಹಿಂಗ ಮಾಡ್ಯಾನ ನಿರಾಕಾರ ಹಿಂಗ ಮಾಡ್ಯಾನ ಎಷ್ಟು ಮಂದಿನ ಹಿಂಗ ತಯಾರು ಮಾಡ್ಯಾನ ಅಂತೇಳಿ ನಾ ಹೆಂಗ ಸೃಷ್ಟಿ ಮಾಡ್ಕೊತ ಬಂದೇನೆ ನೋಡು ಹಂಗ ನಿಮ್ಮ ಅವ್ವನ ನೀ ಬೆಳಸಕ್ಕಿದ್ದೆ ಅಂದ್ರೆ ಹಿಂಗ ನಿಮ್ಮ ಅವ್ವನ ಕರ್ಕೊಂಡ್ ಆಕಿಗೆ ತಾಯಿ ಯಾರ್ದಾರ ತಂದೆ ಯಾರ್ದಾರ ಬಂದ್ ಯಾರ್ದಾರ ಬಳಗ ಯಾರ್ದಾರ ಗಾಂಡ ಯಾರ್ದಾರ ಮಕ್ಕಳು ಎಷ್ಟು ಮಂದಿ ಅದಾರ ಯಾರು ನಿನ್ನ ಕೂಡ ಕೂಡಬಾರದು ಕೂಡಲಾರ್ದು ಮಾಡ್ಬೇಕು
ಅವಾಗ ನಮ್ಮ ಅಪ್ಪನ ಕರ್ಕೊಲಾರ್ದ ನಿಮ್ಮವ್ವನ ಸಹಾಯ ಇಲ್ಲದ ನಾ ಮಾಡೀನಿ. ಹಾ. ನಮ್ಮ ಅಪ್ಪನ ಕರ್ಕೊಲಾರ್ದ ನಿಮ್ಮವ್ವ ಎಷ್ಟು ಮಂದಿನ ತಯಾರು ಮಾಡ್ಯಾರ ನೀ ಹೇಳು. ಹೇಳ್ತಾಳ. ಒಟ್ಟ ನಮ್ಮವ್ವ ನಮ್ಮ ಅಪ್ಪನ ಸಹಾಯ ತಗೊಂಡಿರಬಾರ್ದು, ಹಾ. ನಮ್ಮ ಅಪ್ಪನ ಕೂನಿ ಇರಬಾರ್ದು. ಹೌದು. ಹಂಗ ತಯಾರು ಮಾಡು ನೋಡುನು. ಅದಕ್ಕೆ ನಡಿಲಿ. ಏ ಬ್ರಹ್ಮ ವಿಷ್ಣು ರುದ್ರ ಪರಮೇಶ್ವರ ಐದು ಮಂದಿ ಸೃಷ್ಟಿಯ ಪಾಲಕರ, ಐದು ಮಂದಿ ಸೃಷ್ಟಿಯ ಪಾಲಕರ, ಒಂದಿನ ಸಂಧಿಗೆ ಶಕ್ತಿ ಹೊಟ್ಟ ಜವಲಿಗಾರ ಮನೆ ಕೇಳ ಸಾರೆ ಚಾಲಕ ಹೊಳೆದ ನನಗ ವಿದ್ಯಾವಾದ ನನಗ ಹಾಕತಾಳು, ಪಾದ ನನಗ ಹಾಕತಾಳು. ಏ ತೇದ ಹೊಳೆಯದ ಶವಳಿಗೆ ನಾಚಿಕೆ ಇಲ್ಲ. ಅದಕ್ಕ ಕ್ಯಾಲಿ ರೂಪದಾಗ ನಾ ಏನ ತಾಡಿ ಹೋಗಿನಿ. ಏನಂತ ಹೇಳಿರ್ತಮ್ಮ? ಅದೇ ನಂದಿ ಬಸವ ಸದಾ ನಿನ್ನ ಸೇವಾ, ಬಾ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಎರಡೂ ಅಕ್ಷರ ಕೂಡಿಸಿ ಮೂರ್ತಿ ಮಾಡಿ ಮಹಾದೇವ ಅತ್ ಹೇಳಂತ್ಲಿ. ಏನ್ ಹೇಳ್ತಾಳೆ ಹೆಣ್ಮಗಳ? ವಿದ್ಯಾಶ್ರೀ ಒಂದು ಮಾತು ಬೇರೆ ತೆಗದಾಳ ಮಾಸ್ತರ್. ಯಾವ ಬಸವಣ್ಣ? ನಾ ಈ ಬಸವಣ್ಣದ ಕೇಳಂತ್ಲಿ. ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಸದಾಶಿವ ಅನಂತ್ಲಿ ಎಲ್ಲಿ ಹೋಗ್ಯಾಳ? ಮಶೀಬನಾಳ ವಿದ್ಯಾ ಬಬಲಾದಿಗೆ ಹೋಗ್ಯಾಳ. ಬೆಂಕ್ ಬಬಲಾದಿಗೆ ಹೋಗ್ಯಾಳ. ಬಬಲಾದಿಗೆ ಹೌದು. ಆ ಸದಾಶಿವ ಮುತ್ಯಾಗ ಹೋಗ್ಯಾಳ. ನೀವ್ ಯಾರು ಹೋಗಿರ್ಬೇಕಲ್ಲ ಸದಾಶಿವ ಮುತ್ಯಾಗ. ಹೌದು. ಅಲ್ಲಿ ಏನಂತ ಅನ್ನೋದು ನಿಮಗೂ ಗೊತ್ತೈತಿ. ಮತ್ ಇವ್ರು ರವಾನ ಬೆಳಕ ಹೇಳಕೈತಾಳ ವಿದ್ಯಾ ಬಂದು ಇಲ್ಲಿ. ಹೇಳಕೈತಿ ನಿಮ್ಮ ಅವ್ವನ ಬೆಳಕ ಏನೂ ಇಲ್ಲ ಅಲ್ಲಿ ವಿದ್ಯಾಶ್ರೀ ಇಲ್ಲ. ಯಾಕಂದ್ರ ನಮ್ಮ ಅವ್ವನ ಬಿಟ್ಟು ನಿಮ್ಮ ಅಪ್ಪ ಎಷ್ಟು ಮಂದಿಗೆ ಗಂಡ್ರಾಗ್ಯಾನತ್ ನೀ ಕೇಳ್ತೀಯ ಅಂದ್ರ ಒಳಕ. ಹೌದು. ಸದಾಶಿವನ ಹೇಳ್ತಾನ ತಿಳ್ಕೊ, ನಿನಗ 3 ಲೋಕದ ಗಂಡಾಗ್ಯಾನ. ಅಲ್ಲಿ ನಿಮ್ಮ ಅವ್ವ ಯಾರು ಮಗಲಾಗಿರ್ಲ. ಇಲ್ಲ. ಎಷ್ಟು ಮಂದಿಗೆ ಏನೇನ ನಿಶ್ಯಾನ ಏನಾಗ್ಯಾನು? ಯಾಕಂದ್ರ ಹರಿವ ಹಾವಿನ ಗಂಡಾಗ್ಯಾನ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡಾಗ್ಯಾನು. ಉರಿವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡಾಗ್ಯಾನ. ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ. ವಿದ್ಯಾ ಇವತ್ತೆಲ್ಲರ ನೀ ಭಾರಿ ಅಟ್ಟೆ ಹೆಚ್ಚಿದೆ ಅಂದ್ರೆ ನಿನ್ನ ಗಂಡು ಅಕ್ಕನ ಮತ್ತ ಹೊತ್ತು ಮುಳುಗುದ್ರ ಒಳಗ 3 ಲೋಕ ಬಂಡಿ ಬಚಾಕಿ ದೋಸ್ತ ಪಚಾಲಿ ಪಚಾಕಿ ದೋಸ್ತ ಅಂದಾರ. ಬರೇ ದಿನ ಹಾಕಿ ಕೊಂದ ಬಿಡ್ತಾನ ವಿದ್ಯಾ ನಿನ್ನ ಮಾತು. ಮಗೇನು ಮಾತಾಡಕ್ ಹೋಗ್ಬೇಡ, ಕರೆ ಅನ್ನಬೇಕಾಗೈತಿ. ನೀ ಏನ ತಪ್ಪು ತಿಳ್ಕೋಬೇಡ. ಸದಾಶಿವ ಮುತ್ಯಾನ ತಕ್ಕ ನಿಮ್ಮ ಅವ್ವನ ಬೆಳಕ ತರಬೇಡ ಅಂತ ನಾ ಹೇಳಾಕೈತಿ ನಿನಗ. ಹೌದು. ನೀನು ಮನುಷ್ಯನಾಗ ಭ್ರಾಂತಿ ತಿಳ್ಕೋಬೇಡ. ಅದಕ್ಕ ಏನಂದಾರು? ಹಿಂಗ ನಮ್ಮ ಸದಾಶಿವ ಮುತ್ಯಾನ ನಡ್ದೈತಿ ಅಲ್ಲಿ ಬೆಳಕ. ಮತ್ ಹಂಗ ನಿಮ್ಮ ಅವ್ವ ಹೆಚ್ಚಿನಕ್ಕಿದ್ರ ಅಂದ್ರ ಚಂದ್ರವ ತಾಯಿ ನಡಿಬೇಕಾಗಿತ್ತು ಬೆಳಕ. ಚಂದ್ರವ ತಾಯಿ ದಿನ ಅನ್ಬೇಕಲ್ಲ. ದಿನ ಅನ್ಬೇಕ. ನಾವ್ ಎಲ್ಲಿ ಹೊಂಟದಪ್ಪ ಅನ್ಪಟ್ನ ನಮ್ಮ ಸದಾಶಿವ ಮುತ್ಯಾಗ ಹೊಂಟದಿ. ನಾವು ಬಬಲಾದೇವಿ ಸದಾಶಿವ ಮುತ್ಯಾಗ ಅನ್ನೋದು ಬಿಟ್ಟು ನಾವು ಸದಾಶಿವ ಬಬಲಾದಿ ಚಂದ್ರವ ತಾಯಿಗೆ ಹೊಂಟದಿ. ನಾವು ಯಾರು ಅನ್ಬೇಕಾಗಿತ್ತು? ಅನ್ಬೇಕಲ್ಲ.
ನಾವು ತಾಯಿಗೆ ಹೊಂಟದ್ವಿ ಚಂದ್ರವ್ವ ಅಂದಾರ ಯಾರ ಇಲ್ಲ ನಿಮ್ಮ ಅವ್ವನ ಹೆಸರು ಅಂದಿಲ್ಲ ಇಲ್ಲಿ ಇಲ್ಲ ಸದಾಶಿವ ಬಬಲಾದಿ ಮಠಕ್ಕೆ ಹೊಂಟದಪ್ಪ ನಾವು ಅಂದಾಗ ಅಲ್ಲಿ ನಮ್ಮ ಅಪ್ಪನ ಹೆಸರು ಐತಿ ನಿಮ್ಮ ಅವ್ವಂದ ಏನೂ ಇಲ್ಲ ಇಲ್ಲಿ ಇಲ್ಲ ಇಲ್ಲ ನಿಮ್ಮ ಅವ್ವ ಮಾಡಿರ್ಬೇಕು ಹಿಂದಾಗಡಿ ಅದು ಹಿಂದಿನ ಆಗಿರ್ಬೇಕು ಮೊದಲು ನಮ್ಮ ಅಪ್ಪಂದ ಐತಿ ಇಲ್ಲಿ ನಿಮ್ಮ ಅವ್ವನ ಬೆಳಕ ಹೇಳಕ್ ಹೋಗಬೇಡ ಹೌದು ಅದಕ್ಕೆ ಏನಂತ ಹೇಳ್ತಾಳ ಮತ್ತೇನಂತ ಹಾಡ್ತಾಳ ಎಲ್ಲೋ ಎಲ್ಲೋ ಬ್ರಹ್ಮ ತಿಳಿ ಕೆಟ್ಟೈತೇನೋ ತಾಮ ಆತೇನೋ ಹಾಡಾಕೈತಿ ಹೌದು ಹೌದಲ್ಲೋ ಯಾಕಂದ್ರೆ ಬ್ರಹ್ಮನು ನಾನಯ್ಯ ನನ್ನಿಂದ ಮಾಯ ನಿನ್ನ ಮಾಯ ಅಂತ ಹೇಳ್ತಾರ ಹೌದು ಬ್ರಹ್ಮನು ನಾನಯ್ಯ ನನ್ನಿಂದ ಮಾಯ ಅಂದ್ರ ಹೌದು. ಆ ಬ್ರಹ್ಮನಿಂದ ಇದು ಸೃಷ್ಟಿ ಆಗೈತಿ ಸೃಷ್ಟಿ ಆದ ಕಾರಣಕ್ಕೆ ಅವ ಲಯಾಕರ್ ತಾವು ಬೇರೆ ಅದಾನು ಹೌದು. ಅವನಿಂದ ತಯಾರಾಗೈತಿ ನಿಮ್ಮ ಅವ್ವನಿಂದ ಏನು ಇಲ್ಲ ಅಂತ ಹೇಳಿ ಹಾ. ಅದಕ್ಕ ವಿದ್ಯಾಗ ಕ್ಯಾಲಿ ಹಾಡಿ ಹಾ. ನೋಡುನು ಕೊಡುನು ಮತ್ತ ಅಪ್ಪನವನ್ನ ಹೆಂಗ ಹತ್ತಳು ನೋಡುನು ಮಡದಿ ಇಲ್ಲದ ಮಗನೊಂದ ಹಾಡದೇನು ಮೋಕ್ಷ ಕನ್ನಡದೇನು ಮಡದಿ ಇಲ್ಲದ ಮಗನೊಂದ ಹಾಡದೇನು ಮೋಕ್ಷ ಕನ್ನಡದೇನು ಮಡದಿ ಇಲ್ಲದ ಮಗನ ಹುಡುಗಿ ಇಲ್ಲದ ಮಗನ ಮೋಕ್ಷ ಕನ್ನಡದೇನ ಮಡದಿ ಇಲ್ಲದ ಮಗನ ಮುದುಕಿ ಇಲ್ಲದ ಮಗನೊಂದ ಹಾಡದೇನು ಆಯಿ ಇಲ್ಲದ ಮಗನೊಂದ ಹಾಡದೇನು ವಿದ್ಯಾ ಇಲ್ಲದ ಮಗನೊಂದ ಹಾಡದೇನು ಮೋಕ್ಷ ಕನ್ನಡದೇನು ಮಡದಿ ಇಲ್ಲದ ಮಗನೊಂದ ಹಾಡದೇನು ಮೋಕ್ಷ ಕನ್ನಡದೇನು ಮಡದಿ ಇಲ್ಲದ ಮಗನ ಹುಡುಗಿ ಇಲ್ಲದ ಮಗನ ಮೋಕ್ಷ ಕನ್ನಡದೇನ ಮಡದಿ ಇಲ್ಲದ ಮಗನ ನಮ್ಮ ಅಪ್ಪನಿಗೆ ಒಬ್ಬನೇ ಕಂದನು ಏ ಮುಪ್ಪಿನ ಪಂಥದಲ್ಲಿ ಜನಸಿ ಬಂದೆ ಏ ಅಪ್ಪನ ಪಗ ಮೆಪ್ಪಿಕೊಂಡಾರೆ ಅಪ್ಪನ ಪಗ ಮೆಪ್ಪಿಕೊಂಡಾರೆ ಉಪಮಸಪ್ಪನ ಕಂದ ಒಪ್ಪಿನು ಮರದಿ ಎಲ್ಲರ ಮಗನೊಂದಾಡದೇನು ಮೋಕ್ಷ ಕನ್ನಡದೇನು ಮರದಿ ಎಲ್ಲರ ಮಗನೊಂದಾಡದೇನು ಮೋಕ್ಷ ಕನ್ನಡದೇನು ಏ ಮಡದಿ ಇಲ್ಲದ ಮಗನೊಂದಾಡ ಏ ಹುಡುಗಿ ಇಲ್ಲದ ಮಗನೊಂದಾಡದೇನ ಮೋಕ್ಷ ಕನ್ನಡದೇನ ಮಡದಿ ಇಲ್ಲದ ಮಗನೊಂದಾಡದೇನ ಮದುವೆ ಹೆಂಡತಿನ ಮೊದಲ ಬಿಟ್ಟೇನು ಮದುವೆ ಹೆಂಡತಿನ ಮೊದಲ ಬಿಟ್ಟೇನು ಹುಡುಕಿ ಗಕ್ಕಿಗೆ ಪರಕಾದೆ ಕೊಟ್ಟೆ ಮದುವೆ ಹೆಂಡತಿನ ಮೊದಲ ಬಿಟ್ಟೇನು ಹುಡುಕಿ ಗಕ್ಕಿಗೆ ಪರಕಾದೆ ಕೊಟ್ಟೆ ನಡುವೆ ನಕ್ಕಿನ ಮನೆಯಾಗೇನು ಓಡಿ ಬಂದಕ್ಕೆ ಹಗಲೇ ಕೊಟ್ಟೆನು ಓಡಿ ಬಂದಕ್ಕಿನ ಹಗಲೇ ಕೊಟ್ಟೆನು ಮರದಿ ಇಲ್ಲದ ಮಗನೊಂದ ಹಾಡದೇನು ಕನ್ನಡದೇನು ಮರದಿ ಇಲ್ಲದ ಮಗನೊಂದ ಹಾಡದೇನು ಮೋಕ್ಷ ಕನ್ನಡದೇ ಮಡದಿ ಇಲ್ಲದ ಮಗನೊಂದಾಡ ಮಡದಿ ಇಲ್ಲದ ಮಗನೊಂದಾಡದೇನ ಮೋಕ್ಷ ಕನ್ನಡದೇನ ಮಡದಿ ಇಲ್ಲದ ಮಗನೊಂದಾಡದೇನ ಹೆಂಗ ಶಿಲದ ಮಗನೊಂದ ಹಾಡದೇನು ಮೋಕ್ಷ ಕನ್ನಡದೇನು ಮರದಿ ಇಲ್ಲದ ಮಗನೊಂದ ಹಾಡದೇನು ಮೋಕ್ಷ ಕನ್ನಡದೇನು ಮಡದಿ ಇಲ್ಲದ ಮಗನೊಂದಾಡದೇನ ಮೋಕ್ಷ ಕನ್ನಡದೇನ ಮಡದಿ ಇಲ್ಲದ ಮಗನೊಂದಾಡದೇನ ಹತ್ತು ಅವತಾರ ಎತ್ತಿ ಬಿಟ್ಟೇನು ಏನಂತ ಏ ದುಷ್ಟ ದೈಥರನ ನಷ್ಟ ಮಾಡೇನು ಏ 16,000 ಹೆಂಗಸರನಾಯೇನು. ಏ 16,000 ಹೆಂಗಸರನಾಯೇನು.
ಹಾಡವೇನು ಮಡದಿ ಇಲ್ಲದ ಮಗನನ್ನ ಹಾಡವೇನು ಮೋಕ್ಷ ಕನ್ನಡದೇನು ಮಗನೊಂದ ಹಾಡವೇನ ಮೋಕ್ಷ ಕನ್ನಡದೇನ ಮಗನೊಂದ ಹಾಡವೇನ ಎಂಬುದೊಂದು ಚಿಂದೆ ಹರವೇನು ಹೇ ಚಿಂತೆ ಎಂಬುದೊಂದು ಚಿಂದೆ ಹರವೇನು ನಿಷ್ಠೆ ಎಂಬುದೊಂದು ಲಗಟ ಹಾಡೇನು ಏ ಹೆಸಿ ಗುಣಗಳೆಲ್ಲ ಮಗ ಮಾಡಿಯ ಹೆಸಿ ಗುಣಗಳೆಲ್ಲ ಮಗ ಮಾಡಿಯ ಮನ ಎಂಬ ಹಚ್ಚಿ ಹೇಳವೇನು ಮನ ಎಂಬ ಹಚ್ಚಿ ಹೇಳವೇನು ಮಳದಿ ಇಲ್ಲದ ಮಗನೊಂದ ಹಾಡವೇನು ಮೋಕ್ಷ ಕನ್ನಡವೇನು ಮಳದಿ ಇಲ್ಲದ ಮಗನೊಂದ ಹಾಡವೇನು ಮೋಕ್ಷ ಕನ್ನಡದೇನ ಮಗನೊಂದ ಮಗನೊಂದ ಹಾಡವೇನ ಮೋಕ್ಷ ಕನ್ನಡದೇನ ಮಗನೊಂದ ಹಾಡವೇನ ಅಂದೇವಾಡಿಯಲ್ಲಿ ವಾಸ ಮಾಡೇನು ಅಂದೇವಾಡಿಯಲ್ಲಿ ವಾಸ ಮಾಡೇನು ಬ್ರಹ್ಮಾನಂದ ಪವನಿತ ಹಾಡೇನು ಏ ಸದಾನಂದ ಗಣೇಶ ಕಡೆಗೆ ಹಾಡೇನು ಕಡೆಗೆ ಹಾಡೇನು ಮರಳಿ ಮಗನವೇನು ಮೋಕ್ಷ ಕನ್ನಡವೇನು ಏ ಮರಳಿ ಮಗನವೇನು